ಇದೇನಿದು? ಸರಿಯಾದ ಸಮಯಕ್ಕೆ ಬರ್ತೀನಿ ಅಂತ ಹೇಳಿದ ಅರವಿಂದ ಇನ್ನೂ ಬರಲಿಲ್ಲ. ಅಥವಾ ನಾನೇ 10 ನಿಮಿಷ ಲೇಟಾಗಿ ಬಂದನಾ? ಹಾಗೇನೂ ಇಲ್ವಲ್ಲ. ಇಲ್ಲ, ನನಗಿಂತ ಮುಂಚೆ ಬಂದವರು ಕಾದು ಬೇಗ ಹೋದ್ರ? ಛೇ, ಆಗ ಮಾಡೋಕೆ ಸಾಧ್ಯನೇ ಇಲ್ಲ. ನನಗೋಸ್ಕರ 10 ವರ್ಷ ಬೇಕಾದರೂ ಕಾಯ್ತೀನಿ ಅಂತ ಹೇಳಿದ್ದವರು ಆಗ ಮಾಡೋಕೆ ಸಾಧ್ಯನೇ ಇಲ್ಲ. ನಾನೇ ಹೋಗಿ ಅವ್ರನ್ನ ಕರ್ಕೊಂಡು ಬರ್ತೀನಿ. ಏನು ಅಂಬಿಕಾ, ರೆಕ್ಕೆ ಬಲೆತು ಹಕ್ಕಿಯಂತೆ ಹಾರಾಡುತ್ತ ಅವಸರ ಪಟ್ಟು ಹಾತುರದಿಂದ ಹೊರಟಿರುವೆಯಲ್ಲ, ಎಲ್ಲಿಗೆ ನಿನ್ನ ಪ್ರಯಾಣ? ಅರಗಿಣಿ ಅಂತರಂಗದಲ್ಲಿ ಬಯಸಿದ ಹಕ್ಕಿ ತಕ್ಕ ಸಮಯಕ್ಕೆ ಬರಲಾರದ ಕಂಡು ದಿಕ್ಕು ತೆಪ್ಪಿ ಹೊರಟಿರುವೆಯಾ? ಇಲ್ಲ ಅಮೃತ ಸವಿಯ ಜೇನನ್ನು ಸರಿಯಾದ ಸಮಯಕ್ಕೆ ಬರಲಾರದ ದುಂಬಿಯ ದಾರಿ ಕೈದು ಅಂಬಿಕಾ ಕಂಗಾಲಾಗಿರುವ್ಯಾ? ಇದಕ್ಕಾಗಿ ನೀನು ಯೋಚನೆ ಮಾಡೋ ಅವಶ್ಯಕತೆಯಿಲ್ಲ. ಬಯಸಿ ಬೇಡುವ ಮುನ್ನವೇ ಕಲ್ಪರಕ್ಷಕವಾಗಿ ಬರುವ ಈ ಹಕ್ಕಿಯನ್ನು ಧಿಕ್ಕರಿಸಬೇಡ. ನನ್ನ ಪ್ರೀತಿಯ ಪರಿಮಳನ್ನು ಸವಿಯಲು ಬಂದ ಈ ದುಂಬಿಯನ್ನು ಕಂಡು ನಿನ್ನ ಹೃದಯದಲ್ಲಿ ಏನಾದರೂ ಭಯ ಹುಟ್ಟಿತೆ? ಭಯ ಪಡಲು ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ. ಹೆತ್ತವರ ಆಶ್ರಯದಲ್ಲಿ ಪ್ರೀತಿನೇ ಅನ್ನ ತಿಂದು ಬೆಳೆದ ಒಲವುಳ್ಳ ಹಕ್ಕಿ. ಹಾರಾಡೋ ನಿಮ್ಮಂತವ್ರನ್ನ ಕಂಡು ಕುಕ್ಕಲು ಬರುವ ನಿಮ್ಮ ರೆಕ್ಕೆಯನ್ನು ಕತ್ತರಿಸೋ ಹಠಮಾರಿ ಹಕ್ಕಿ. ಮಿಸ್ಟರ್ ಮಾಂತೇಶ, ನಾನು ನಿಮ್ಮನ್ನ ನೋಡ್ತಾನೆ ಇದ್ದೀನಿ 3 ವರ್ಷದಿಂದ. ಮಾತು ಮಾತಿಗೂ ನಿಮ್ಮ ಮೋಹದ ಬಲೆಯಲ್ಲಿ ಬೀಳಿಸಿಕೊಳ್ಳೋಕೆ ನೋಡ್ತಿದ್ದೀರಾ. ಹೆಜ್ಜೆ ಹೆಜ್ಜೆಗೂ ನಿಮ್ಮ ಆಧೀನದಲ್ಲಿ ನನ್ನ ವಶಪಡಿಸಿಕೊಳ್ಳೋಕೆ ನೀವು ಆತುರ ಪಡ್ತಾನೆ ಇದ್ದೀರಾ. ಯಾಕೆ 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 ನಿಮ್ಮಲ್ಲಿ ಇಂಥ ದುರಾಸೆ? ನಿಮ್ಮ ಆಸೆಯನ್ನು ಈಡೇರಿಸೋ ಹೆಣ್ಣು ನಾನಲ್ಲ. ನಿಮ್ಮ ಕಣ್ಣಲ್ಲಿ ಹೆಣ್ಣಂದ್ರೆ ಏನಂತ ತಿಳ್ಕೊಂಡಿದ್ದೀರಾ? ಮಾರ್ಕೆಟ್ ಅಲ್ಲಿ ಮಾರೋ ಹಣ್ಣಂತ ತಿಳ್ಕೊಂಡಿದ್ದೀರಾ? ಇಲ್ಲ, ನಿಮ್ಮ ಕಾಲಲ್ಲಿ ಒದೆಯೋ ಧೂಳಂತ ತಿಳ್ಕೊಂಡಿದ್ದೀರಾ? ಅಂಬಿಕಾ, ನನ್ನ ಕಣ್ಣಲ್ಲಿ ನಿನ್ನಂತ ಯೌವನದ ಹೆಣ್ಣಂದರೆ ಪವಿತ್ರ ಪಾತ್ರೆಯಲ್ಲಿ ಹಾಲಾಗಿ ಕಂಡಿತ್ತು. ಈ ಬೆಣ್ಣಿ ಎಂದು ಹಣ್ಣು 3 ವರ್ಷಗಳ ತಿನ್ನಬೇಕೆಂಬ ಹಂಬಲ ಈ ಹಾಲನ್ನು ಕುಡಿಬೇಕೆಂಬ ಹಂಬಲ ನನ್ನ ಮನದಲ್ಲಿ ಹುಟ್ಟಿಕೊಂಡಿತ್ತು. ನಿಜ. ಆದರೆ ನಿನ್ನ ಪ್ರಿಯಕರ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜವನ್ನು ಬಿತ್ತಿ ಹಾಲಿಗೆ ಹೆಪ್ಪಿಟ್ಟು ಹಾಲಿನಿಂದ ನೀನು ಮೊಸರಾದ ಮೇಲೆ ಮತ್ತೆ ನನ್ನ ಮನದಲ್ಲಿ ಹುಟ್ಟಿಕೊಂಡಿತ್ತು. ನಿನ್ನ ಹಂಬಲ ದಿನಗಳ ಕಳೆದಂತೆ ನಿನ್ನ ಮನಸ್ಸು ಮದುವೆಗೆ ಮುಂದಾಯಿತು. ಈಗ ನಿಂದು ಈ ಮೊಸರಿನಿಂದ ಬೆಣ್ಣಿಯಾಗಿ ನನ್ನ ಮುಂದೆ ನಿಂತಿರುವೆ. ಈ ಹೊತ್ತು ನಾನು ಕಳೆದುಕೊಂಡರೆ ಮತ್ತೆ ತುಪ್ಪವಾಗಿ ನೀನು ದೇವರಿಗೆ ಮೀಸಲಾಗಿರುವೆ. ಅದಕ್ಕಾಗಿ ಬೆಣ್ಣಿ ಅಂತ ಈ ನಿನ್ನ ಯೌವನ ಯಾರು ಕಣ್ಣಿಗೆ ಕಾಣದಂತೆ ರಸಿಕನಾಗಿ ತಿನ್ನಬೇಕೆಂಬ ಹಂಬಲದಿಂದ ಬಂದಿದ್ದೇನೆ. ನಿನ್ನ ಮನಸ್ಸಿನಿಂದ ಒಪ್ಪಿದರೆ ಸರಿ, ಇಲ್ಲದೆ ಹೋದರೆ
ಈ ಬೆಣ್ಣಿಯನ್ನು ಕದ್ದು ತಿನ್ನಲು ಹೇಸುವನಿಲ್ಲ ಈ ಕಟುಕ. ಕಟುಕರ ಮಾತಿಗೆ ಹೆದರೋ ಹೆಣ್ಣು ನಾನಲ್ಲ. ನೀನು ಕದ್ದು ತಿನ್ನೋ ಜಾತಿಯ ಬೆಕ್ಕು ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಬಾಯಿಗೆ ಸಿಗದ ಬೆಣ್ಣೆಗೆ ಕೈ ಚಾಚಿದರೆ ನಿನ್ನ ಬಾಯಿಗೆ ಸಿಗೋದು ಬೆಣ್ಣೆ ಅಲ್ಲ, ಕೈ ತುಂಬಾ ಬೆತ್ತದ ಬರೆಗಳು. ಮುಚ್ಚು ಬಾಯಿ ಹುಚ್ಚು ಹೆಣ್ಣೆ, ನನ್ನ ನಿತ್ಯವನ್ನು ನೀನು ತುಚ್ಛವಾಗಿ ಕಂಡಿದ್ದೀಯಾದರೆ ನಿನ್ನ ಯೌವನದ ಅಂಗಳದಲ್ಲಿರುವ ಅಂದ ಚಂದವನ್ನು ನಾನು ಮಂಗನಾಗಿ ಕೆಡಿಸಬೇಕಾಗುತ್ತದೆ. ಈ ಮಂಗ ನಿನ್ನ ನಂದನವನವಕ್ಕೆ ಬರುವ ಮುನ್ನವಾಗಿ ನನ್ನನ್ನು ಸ್ವಾಗತ ಮಾಡಿಕೊಂಡರೆ ಸರಿ, ಇಲ್ಲದಿದ್ದರೆ ನನ್ನ ಆಸೆಯನ್ನು ಈರಡಿಸಿಕೊಳ್ಳುವ ಛಲ ಅಂಬಿಕಾ, ಅದು ನನಗೆ ಚೆನ್ನಾಗಿ ಗೊತ್ತು. ಅಂಬಿಕಾ, ಚೆನ್ನಾಗಿ ಗೊತ್ತು. ಮುಚ್ಚೋ ಬಾಯಿ ಚಂಡಾಲ. ಇಚ್ಛೆ ಇಲ್ಲದ ಹೆಣ್ಣನ್ನು ನಿನ್ನ ತುಚ್ಚೆಗೆ ನೀನು ಕರೆದದ್ದೇ ಆದರೆ ನಿನ್ನ ಮುಂಡದಿಂದ ರುಂಡವನ್ನ ಕೊಂಡೊಯ್ಯಬೇಕಾಗುತ್ತದೆ. ಮದ ತುಂಬಿದ ಮಂಗನಂತೆ ನೀನು ಮಾತಾಡಿದ್ದೆ ಆದರೆ ರಣಚಂಡಿಯಾಗಿ ನಿನ್ನ ರಕ್ತವನ್ನೇ ಕುಡಿಯಬೇಕಾಗುತ್ತದೆ. ನೋಡಿ, ಕುಡಿಯುತ್ತಿರುವ ನನ್ನ ಕೋಪವನ್ನು ಕೆಣಕಿ ನೀನು ಕಷ್ಟವನ್ನು ತಂದುಕೊಳ್ಳಬೇಡ. ನೋಡು, ಒಲೆಯದಿದ್ದ ಹೆಣ್ಣನ್ನು ಕೆಣಕುವುದು ಒಂದೇ, ಉತ್ತದಲ್ಲಿರುವ ಹಾವನ್ನು ಕೆಣಕುವುದು ಒಂದೇ. ನೋಡು, ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ. ಮರ್ಯಾದೆಯಿಂದ ಎಚ್ಚರವಾಗಿ ಬದುಕೋದನ್ನ ಕಲಿ. ಲೇ ಅಂಬಿಕಾ, ನಿನ್ನ ಎಚ್ಚರದ ಉಪದೇಶದ ತತ್ವದ ಮಾತುಗಳು ಅದು ನನ್ನ ಚಪ್ಪಲಿಗೆ ಸಮಾನ. ನೋಡು ಅಂಬಿಕಾ, ನನ್ನ ಬಯಕೆಯಲ್ಲಿ ಎಂತ ಆಟ ಮಾರಿ ಎನ್ನಾದರೂ ಸರಿ, ಒಂದು ಸಲ ಕಣ್ಣಿಟ್ಟ ಹೆಣ್ಣನ್ನು ಮುಟ್ಟದೆ ಎಂದು ಬಿಟ್ಟವನಲ್ಲ ಈ ಮಹಾಂತೇಶ. ಇದಕ್ಕಾಗಿ ನನ್ನ ಘಟ ಉರುಳಿದರೂ ಚಿಂತೆ ಇಲ್ಲ. ನನ್ನ ಘನತೆಯನ್ನು ಕಳೆದುಕೊಳ್ಳುವ ಹೇಡಿನು ನಾನಲ್ಲ. ಹುತ್ತಿನಲ್ಲಿ ಹಾವನ್ನು ಕೆಣಕಿದರೆ ಅಪಾಯಕ್ಕೆ ಮೂಲವೆಂದು ನಿನ್ನ ತತ್ವದಿಂದ ತಿಳಿದುಕೊಂಡರೆ ನಿಜ. ಆದರೆ ಅದೇ ಹಾವಿನ ಹಲ್ಲನ್ನು ಕಿತ್ತಿ ನನ್ನ ಪುಂಗಿಯಲ್ಲಿ ನೃತ್ಯ ಮಾಡಿಸುವ ನಿಪುಣ ನಾನು. 10 ಹಾವುಗಳ ವಿಷಯವನ್ನು ನುಂಗಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಾಂತೇಶನ ಮಂತ್ರದಲ್ಲಿ ತುಂಬಿಕೊಂಡಿದೆ. ಅಂಬಿಕಾ ಅಂದಾಗ ನಿನ್ನಂತ ಒಂದು ಸಣ್ಣ ಜಾತಿಯ ಹೆಣ್ಣು ನನ್ನ ಕಣ್ಣಲ್ಲಿ ಒಂದು ಹುಳವಾಗಿ ಕಾಣುತ್ತದೆ. ಅಂಬಿಕಾ, ಹುಳವಾಗಿ ಕಾಣುತ್ತದೆ. ಕಂಡಂತೆ ಬೊಗಳಿ ಬಾಯಿಗೆ ಬಂದಂತೆ ಮಾತಾಡಿ ನನ್ನ ಕೋಪವನ್ನು ಕೆಂಡಮಂಡಲವಾಗಿ ಮಾಡಬೇಡವೋ ಮೂರ್ಖ. ವಿಷದ ಅಕ್ಷರಗಳಿಂದ ಹೆಣ್ಣನ್ನು ಕೀಳಾಗಿ ನೋಡಬೇಡ. ಒಮ್ಮೆ ಭಾರತದ ಇತಿಹಾಸ ಪುಟದಲ್ಲಿ ಹೆಣ್ಣಿಗಾಗಿ ನಡೆದ ದುರಂತ ಪುಟಗಳನ್ನೊಮ್ಮೆ ತಿರುವಿ ನೋಡು. ಬ್ರಹ್ಮ ಋಷಿಯಾಗಲು ಬಯಸಿದ ವಿಶ್ವಾಮಿತ್ರ ಮೇನಕ ಹೆಣ್ಣಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ತೈತ್ರಾಯುಗದಲ್ಲಿ ಶೇಷ ಶಿವಭಕ್ತನೆನಿಸಿಕೊಂಡ ರಾವಣ ಕೇವಲ ಸೀತೆಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ದ್ವಾಪರ ಯುಗದಲ್ಲಿ ದುಶ್ಯಾಸನ ದ್ರೌಪದಿಗಾಗಿ ಮಣ್ಣು ಮುಕ್ಕಿ ಹೋದ. ಇನ್ನು ಈ ಕಲಿಯುಗದಲ್ಲಿ ಹೆಣ್ಣಿಗಾಗಿ ಆಸ್ತಿ ಹಣ ಎಲ್ಲವನ್ನು ಕಳೆದುಕೊಂಡವರು ಮಣ್ಣು ಮುಕ್ಕಿ ಹೋದ್ರು. ಅಂತದ್ರಲ್ಲಿ ನೀನೊಂದು ನರ ಕುನ್ನಿ, ನಿನಗೇನು ಗೊತ್ತೋ ಹೆಣ್ಣಿನ ಬಗ್ಗೆ? ಹೆಣ್ಣನ್ನು ಸೃಷ್ಟಿಸಿದ ಬ್ರಹ್ಮನಿಗೆ ಹೆಣ್ಣಿನ ನರನಾಡಿಗಳ ಬಗ್ಗೆ ಗೊತ್ತಿಲ್ಲ. ಅಂತದ್ರಲ್ಲಿ ನಿನಗೇನೋ ಗೊತ್ತು? ನಿನಗೆ ಹೇಳೋ ಅವಶ್ಯಕತೆಯನ್ನು ನನಗಿಲ್ಲ. ಮೊದಲು ಇಲ್ಲಿಂದ ಹೊರಟೋಗು. ಐ ಸೇ ಗೆಟ್ ಔಟ್. ಹೊರಟು ಅಂಬಿಕಾ, ಹೊರಟು ಹೋಗಲು ಬಂದಿದ್ದರೆ
ನಿನ್ನಂತ ಹರಿಯದ ಹೆಣ್ಣನ್ನು ದಾರಿ ಮೇಲೆ ನಿಲ್ಲಿಸಿ ಮಾತನಾಡುತ್ತಿರಲಿಲ್ಲ. ಹೊತ್ತು ಹೆಣ್ಣಿನ ಇತಿಹಾಸವನ್ನು ಹೇಳುವ ನಿನ್ನ ದುರಂತದ ಪುಸ್ತಕದಲ್ಲಿ ಪುರುಷನ ಪೌರುಷನ್ನೇ ಕಳೆದು ಪುಟಗಳನ್ನು ತಿರುವಿ ಹಾಕಿರುವಿ. ಕಣ್ಣಿಟ್ಟ ಹೆಣ್ಣಿಗಾಗಿ ಪುರುಷ ತನ್ನ ಪ್ರಾಣ ಕಳೆದುಕೊಳ್ಳಲು ಸಿದ್ಧ. ಮನೆ ಮಾರು ಆಸ್ತಿ ಐಶ್ವರ್ಯ ಸರ್ವನಾಶ ಆದರೂ ಚಿಂತೆ ಇಲ್ಲ. ಬಯಸಿದ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ದರೂ ಪರವಾಗಿಲ್ಲ. ಅಂಬಿಕಾ, ಇಟ್ಟು ಆಳಬೇಕೆಂಬ ಕೆಟ್ಟಾಟದವನು ನಾನು. ನೋಡು ಅಂಬಿಕಾ, ನೀನು ಹಠ ಮಾಡಿದಷ್ಟು ಗಂಡಿನಲ್ಲಿ ಚಟ ಹೆಚ್ಚಾಗುತ್ತದೆ. ಅಂಬಿಕಾ, ಚಟ ಹೆಚ್ಚಾಗುತ್ತದೆ. ನಿನ್ನನ್ನು ಮುಟ್ಟುವ ತನಕ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ ಅಂಬಿಕಾ, ಶಾಂತಿ. ನೋಡು, ಒಂದು ಹೆಜ್ಜೆ ಮುಂದಿಟ್ಟೆ ಆದರೆ ನಿನಗೆ ನನ್ನ ನಾಣೆಯಾಗಿದೆ. ಬೇಡ, ಹತ್ರ ಬರಬೇಡ. ನೋಡು, ಸುಜ್ಞಾನದೊಂದಿಗೆ ಆಜ್ಞೆಯೊಂದಿಗೆ ಸರಸವಾಡೋದು ಸರಿಯಲ್ಲ. ಅಜ್ಞಾನವನ್ನು ಮುಂದಿಟ್ಟುಕೊಂಡು ನೀನು ಬಂದಿದ್ದೆ ಆದ್ರೆ ನನ್ನ ಕೈಯಿಂದಲೇ ನಿನ್ನ ಅಂತ್ಯವಾಗಬೇಕಾಗುತ್ತೋ ಮೂರ್ಖ. ಲೇ ಅಂಬಿಕಾ, ಅಂಬಿಕಾ, ನನ್ನಂತೆ ಕಾಣುವ ಮುನ್ನವೇ ನನ್ನ ನಾಟಕದ ನಾಂದಿ ಪ್ರಾರಂಭ ಆಗಬೇಕಾಗಿದೆ. ನನ್ನ ನಾಂದಿಯ ಪ್ರಥಮ ದೃಶ್ಯವೇ ನಿನ್ನ ಶೀಲಹರಣ ಅಂಬಿಕಾ, ಶೀಲಹರಣ. ನಂತರ ಬರುವ ದುರಂತಗಳು ಎದುರಿಸುವ ಧೈರ್ಯ ನನ್ನಲ್ಲಿದೆ. ಅಂಬಿಕಾ, ನನ್ನ ನಾಟಕದಲ್ಲಿ ನೀನು ನಾಯಕಿನಾದರೂ ಸರಿ, ಖಳನಾಯಕಿನಾದರೂ ಸರಿ, ನೀನು ನನ್ನವಳಾಗಲೇಬೇಕು. ಅಂಬಿಕಾ, ನೀನು ನನ್ನವಳಾಗಲೇಬೇಕು. ಬೇಡ, ಹತ್ರ ಬರಬೇಡ. ಹಠಕ್ಕೆ ಬಿದ್ದು ಮಾನ ಕಳ್ಕೊಳ್ಬೇಡ. ನನ್ನ ಮಾತು ಕೇಳೋ. ಮಾತು ಕೇಳುವ ಹೇಳುವ ಸಮಯವಿದು ಅಲ್ಲ ಅಂಬಿಕಾ. ಅಂಬಿಕಾ, ನಾವಿಬ್ಬರು ಸರಸವಾಡುವ ಸಂದರ್ಭವಿದು. ಅಂತಗೂ ಮಾತಿಗೆ ಮರ್ಯಾದೆ ನೀಡೋ ಮನುಷ್ಯ ನೀನಲ್ಲ. ಕತ್ತೆಗೆ ಲತ್ತೆ ತಿನ್ನಿಸಿದಾಗ್ಲೇ ಬುದ್ಧಿ ಬರೋದು. ಅಂಬಿಗಲೇ ಅಂಬಿಕಾ, ಉರಿಯುವ ಕಾಮದ ಕೆಚ್ಚಿನಲ್ಲಿ ನನ್ನ ಕೆನ್ನಿಗೆ ಮುಟ್ಟಿ ಮತ್ತೆಷ್ಟು ರೊಚ್ಚಿಗೆ ಬಸಿದಿ. ಈಗ ನಾನು ಎಡೆ ತುಳಿದ ಘಟ ಸರ್ಪ. ಯಾವ ಸಮಯದಲ್ಲಿ ನಿನ್ನನ್ನು ಕಚ್ಚುವುದೋ ಗೊತ್ತಿಲ್ಲ. ಅಂಬಿಕಾ, 10 ಕೊಲೆಗಳನ್ನು ಮಾಡಿ ದಕ್ಕಿಸಿಕೊಳ್ಳುವ ಧೈರ್ಯ ಈ ಮಹಾದೇಶನ ಮಂತ್ರದಲ್ಲಿ ತುಂಬಿಕೊಂಡಿದೆ. ನೀನು ನಿಂತ ನೆಲದ ಮೇಲೆ ನಿನ್ನನ್ನು ಗುಂಡಿಟ್ಟು ಕೊಲ್ಲಬಹುದಾಗಿತ್ತು. ಆದರೆ ಒಂದೇ ಕಾರಣಕ್ಕಾಗಿ ನೀನು ದಕ್ಕಿ ಹೋದಿ. ನಿನ್ನನ್ನು ಸರಸವಾಡಬೇಕೆಂಬ ಉಲ್ಲಾಸ ನನ್ನ ಮನದಲ್ಲಿ ತುಂಬಿ ನಿಂತಿದೆ. ಆ ಒಂದು ಕಾರಣಕ್ಕಾಗಿ ನೀನು ದಕ್ಕಿ ಹೋದಿ. ಅಂಬಿಕಾ, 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 ಇದೇ ರೀತಿ ನೀನು ಮುಂದೆ ಧಿಕ್ಕರಿಸಿದರೆ ನಿನ್ನ ಬಾಳಿನಲ್ಲಿ ಬೆಂಕಿ ಬೀಳುವುದು ಖಂಡಿತ.
ಅಂಬಿಕಾ ಅಂಬಿಕಾ ಅಂಬಿಕಾ, ನೀನೆಷ್ಟು ನನ್ನನ್ನು ತಿರಸ್ಕರಿಸು, ನಾನು ಮಾತ್ರ ನಿನ್ನ ತುಂಬಾ ಪ್ರೀತಿಸುತ್ತೇನೆ ಅಂಬಿಕಾ, ತುಂಬಾ ಪ್ರೀತಿಸುತ್ತೇನೆ. ಐ ಲವ್ ಯು ಅಂಬಿಕಾ, I love you. ಪ್ರೀತಿಯೇ ಮಾಂತೇಶ, ನಿನಗಾಗಿ ಬಂದಿರುವೆ. ಈ ನಲ್ಲಿನ ನೀನು ಆವರಿಸು. ಓ ಪ್ರೀತಿಯೇ ಐ ಲವ್ ಯು, ಓ ಪ್ರೀತಿಯೇ ಐ ಲವ್ ಯು. ಓ ಪ್ರೀತಿಯೇ ಐ ಲವ್ ಯು, ಓ ಪ್ರೀತಿಯೇ ಐ ಲವ್ ಯು. ಓ ಮನುಷ್ಯ ಇದುವೆ ಮೊದಲ ವರುಷ, ಈ ನಿಮಿಷ ಇರಲಿ 100 ವರುಷ, ಇರಲಿ ಪ್ರೇಮಕ್ಕೆ ಈ ಜನ್ಮವೇ ಬರವರಸ. ಇದುವೆ ಮೊದಲ ವರುಷ, ಈ ನಿಮಿಷ ಇರಲಿ 100 ವರುಷ. ಓ ಪ್ರೀತಿಯೇ ಐ ಲವ್ ಯು, ಓ ಪ್ರೀತಿಯೇ ಐ ಲವ್ ಯು. ಕಣ್ಣ ಚಂದ್ರ ಕಣ್ಣ ಒಳಗಿದ ಚಂದ್ರ ಬಣ್ಣಗಳು, ನಿನ್ನ ಒಳಗಿದ ನನ್ನ ಹುಡುಗಾದ ಮೈದಾನು. ಯಾರೇ ಎದುರಾಗಲು ಪ್ರೀತಿ ದೂರಾಗಲು, ಓ ವರುಷ ಇದುವೆ ಮೊದಲ ವರುಷ.